ಎಲ್ಲರಿಗೂ ನಮಸ್ಕಾರ. ತುಂಬಾ ಜನ ಪೇರೆಂಟ್ಸು ನಮ್ಮ ಮಕ್ಳಿಗೆ ಅಡಿನಾಯ್ಡ್ಸ್ ಆಗೋಗಿದೆ ಅಥವಾ ನನ್ನ ಮಗುಗೆ ಮೂಗಲ್ಲಿ ದುರ್ಮಾಂಸ ಬೆಳೆದ್ಬಿಟ್ಟಿದೆ. ಏನಪ್ಪಾ ಮಾಡೋದು? ಇದಕ್ಕೆ ಆಪರೇಷನ್‌ದೇ ಅವಶ್ಯಕತೆ ಇದೆಯಾ? ಅಥವಾ ಮೆಡಿಸಿನ್ ಅಲ್ಲಿ ಕರಗಿಸ್ಲಿಕ್ಕೆ ಆಗೋದಿಲ್ವಾ? ಅಂತ ತುಂಬಾ ಡೌಟ್ಸ್‌ಗಳಿದೆ. ಇವತ್ತು ನಿಮ್ಮೆಲ್ಲ ಡೌಟ್ಸ್‌ಗಳನ್ನ ಕ್ಲಾರಿಫೈ ಮಾಡ್ಕೊಳ್ಳೋಣ. ಮೊದಲನೇದಾಗಿ ಅಡಿನಾಯ್ಡ್ಸ್ ಅಂದ್ರೆ ಇದು ಲಿಂಫಾಯ್ಡ್ ಟಿಶ್ಯೂ. ನಾರ್ಮಲ್ ಆಗಿ ಹೇಗೆ ಎಲ್ಲರಿಗೂ ಗಂಟ್ಲಲ್ಲಿ ಶೀತದ ಗೆಡ್ಡೆ ಅಂದ್ರೆ ಟಾನ್ಸಿಲ್ಸ್ ಇರುತ್ತೋ ಹಾಗೆ ಮೂಗಿನ ಹಿಂಭಾಗದಲ್ಲಿ ಇರುವ ಶೀತದ ಗೆಡ್ಡೆನ ನಾವು ಅಡಿನಾಯ್ಡ್ಸ್ ಅಂತ ಹೇಳ್ತೇವೆ. ಇದರ ಮೇನ್ ಕೆಲಸ ಏನಪ್ಪಾ ಅಂದ್ರೆ ಆಗ ಹುಟ್ಟಿರೋ ಮಕ್ಕಳಿಂದ ಒಂದು 11-12 ವರ್ಷದವರೆಗೂ ಮಕ್ಕಳಿಗೆ ಅವಶ್ಯಕತೆ ಇರೋ ಇಮ್ಯುನಿಟಿನ ಕೊಡೋದು. ಸೊ ಆಗ ಹುಟ್ಟಿದ ಮಕ್ಕಳಿಂದ 7 ವರ್ಷದವರೆಗೂ ಈ ಅಡಿನಾಯ್ಡ್ಸ್ ಸೈಜ್ ಅಲ್ಲಿ ದೊಡ್ಡದಾಗ್ತಾ ಇರುತ್ತೆ. 7 ವರ್ಷದಿಂದ 13 ವರ್ಷದೊಳಗೆ ಇದು ತಂತಾನೆ ಕರಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅನ್ಫಾರ್ಚುನೇಟ್ಲಿ ಕೆಲವು ಮಕ್ಕಳಲ್ಲಿ ಇದು ಕರಗೋದಿಲ್ಲ ಅಥವಾ ಎಷ್ಟು ಸೈಜ್ ಅಲ್ಲಿ ಇರಬೇಕೋ ಅದಕ್ಕಿಂತ ಸ್ವಲ್ಪ ದಪ್ಪ ಇರುತ್ತೆ. ಸೊ ಹೀಗಿದ್ದಾಗ ಮಕ್ಕಳಲ್ಲಿ ಸಿಂಟಮ್ಸ್ ಸ್ಟಾರ್ಟ್ ಆಗುತ್ತೆ. ಏನೇನ್ ಸಿಂಟಮ್ಸ್ ಬರುತ್ತೆ? ಮೊದಲನೇದಾಗಿ ಮೂಗು ಬ್ಲಾಕ್ ಆಗುತ್ತೆ. ಮಕ್ಕಳು ಮಾತಾಡುವಾಗ ಮೂಗಲ್ಲೇ ಮಾತಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ. ನೈಟ್ ಮಲಗ್ದಾಗ ಗೊರ್ಕೆ ಹೊಡಿತಾ ಇರ್ತಾರೆ. ಸೊ ಈ ಸಿಂಟಮ್ಸ್ ನ ನೆಗ್ಲೆಕ್ಟ್ ಮಾಡಿದಾಗ ನಮ್ಮ ಮಕ್ಕಳ ಮುಖ ಬೆಳವಣಿಗೆಯಲ್ಲಿ ವ್ಯತ್ಯಾಸ ಕಾಣಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇದನ್ನ ನಾವು ಅಡಿನಾಯ್ಡ್ ಫೇಶೀಸ್ ಅಂತ ಹೇಳ್ತೇವೆ. ಅಂದ್ರೆ ಕೋಲು ಮುಖ, ಮೂಗು ತುಂಬಾ ಚೂಪಾಗಿ ಇರೋದು, ಬಾಯಿ ಸದಾ ತೆರೆದಿರೋದ್ರಿಂದ ಅಂಗಳ ತುಂಬಾ ಆರ್ಚ್ಡ್ ಆಗಿರುತ್ತೆ, ಅಲ್ಲೆಲ್ಲ ಫುಲ್ಲು ಉಬ್ಬಲ್ ತರ ಆಗೋಗಿರುತ್ತೆ. ಮಕ್ಕಳನ್ನ ನೋಡಿದ್ರೆ ಯಾವಾಗ್ಲೂ ಮೊಂಕಾಗೆ ಇರ್ತಾರೆ. ಅಂದ್ರೆ ಡಲ್ ಲುಕಿಂಗ್ ಫೇಸ್ ಅಂತ ಹೇಳ್ತೇವೆ ನಾವು ಇದನ್ನ. ಸೊ ಸ್ಕೂಲಲ್ಲಿ ಟೀಚರ್ಸ್ ಕಂಪ್ಲೇಂಟ್ ಮಾಡ್ತಾ ಇರ್ತಾರೆ, ಮುಂಚೆ ಅಷ್ಟು ಮಗು ಆಕ್ಟಿವ್ ಆಗಿಲ್ಲ, ಹೋಮ್ ವರ್ಕ್ಸ್ ಕರೆಕ್ಟ್ ಆಗಿ ಮಾಡ್ತಾ ಇಲ್ಲ, ಕ್ಲಾಸ್ ರೂಮ್ ಅಲ್ಲಿ ನಿದ್ದೆ ಮಾಡ್ತಾ ಇದೆ ಮಗು ಅಂತ ಹೇಳಿ ಕಂಪ್ಲೇಂಟ್ಸ್ ಇರುತ್ತೆ. ಸೊ ಈ ಯಾವ್ದಾದ್ರೂ ಲಕ್ಷಣಗಳು ನಿಮ್ಮ ಮಕ್ಕಳಲ್ಲಿ ಇರೋದಾದ್ರೆ ದಯವಿಟ್ಟು ನಿಮ್ಮ ಹತ್ರದಲ್ಲಿರೋ ENT ಡಾಕ್ಟರ್ನ ಕನ್ಸಲ್ಟ್ ಮಾಡಿ. ಧನ್ಯವಾದಗಳು.